ಭಗವದ್ಗೀತೆ 24 ಕೋಟಿ ಮುಂದೆ ಕೋಟಿ ಮುತ್ತು ಏನಿತ್ತು ಅದು ನುಡಿ ಮುತ್ತು ಭಗವದ್ಗೀತೆ ನುಡಿ ಮುತ್ತು 24 When a man dwells on the pleasure of sense, manushyanu indriya aanandadalli nelisidaga, the attraction for them rises in him. Avanalli aagarshane untaguttade. From attraction arises desire, aagarshane in the bayakke untaguttade. The lust of possession, swadhina in the kama untaguttade. And this leads to passion mattidu, mohaka karanavaguttade. To anger, kobakke karanavaguttade. 5,000 years munde Krishna ivallu muttu entadu. ಮುಡಿಮುತ್ತು ಆವಾಗ ಕೇಳಿದ್ರು ಜನ ತಿಂಗ್ ಮಾಡ್ತಿದ್ದು ಮನುಷ್ಯರ ಹತ್ರ ಮಾತ್ರ ಇದು ನಡೀತದೆ ಬಟ್ ಈಗ ಈ ಪ್ರಪಂಚದಲ್ಲಿ ಇರ್ತಾರೆ ಪ್ರತಿಯೊಂದು ರಾಜ್ಯ ಜನಗಳು ಇದು ಪರಿಶುದ್ಧ ಆಗ್ತಾರೆ ಆಗ್ಬಿಟ್ಟು ಆ ಬೀದಿಗೆ ಜನಗಳನ್ನ ಇಲ್ಲಾಯ್ಮ ಮಾಡ್ಬಿಟ್ಟು When a man dwells in the pleasure of sense, manishya indriyanalli, indriya aanandanalli nelisidaga avanu aagarshane untaguttade. Pleasure of sense, avanu attraction, pakka mane hudugi, pakka mane huduga, pakka mane angadi, pakka restaurant roadinalli nadkondu hoga, kannu angadi nodi takshana aagarshana bandu takshana avanu saayige kaarana aagutte. ನೆಗಡಿ ಬಂದ ತಕ್ಷಣ ಪಕ್ಕ ಅಂಗಡಿಗೆ ಹೋಗ್ತಾರೆ ಅಂಗಡಿ ಹೆಸರು ದೇವ್ರ ಸ್ಥಾನ ಅಲ್ಲ ಅಂಗಡಿ ಹೆಸರು ಆಸ್ಪತ್ರೆ ಹೋಗಿದ ತಕ್ಷಣ ಅವನ ಅಟ್ರಾಕ್ಷನ್ ಆಗಿದ್ದು ಮನುಷ್ಯನ ಇಂದ್ರಿಯ ಆನಂದದಲ್ಲಿ ನೆಲೆಸಿದ್ದಾಗ ಅವನ ಆಕರ್ಷಣೆ ಉಂಟಾಗುತ್ತದೆ ಆವಾಗ ನಮ್ದು ಫ್ಯಾಮಿಲಿ ನಮ್ದು ಕುಟುಂಬ ಮರ್ತೋಗ್ಬಿಟ್ಟು ಪಕ್ಕ ಕುಟುಂಬ ನಡೀತಾರ ವಿಷಯ ನಮಗೆ ಬೇಕು ಅವನ ಕಾರ್ ಇರ್ತಾರೆ ನಮ್ಗೆ ಕಾರ್ ಇಲ್ಲ ಅಂದ್ರೆ ಕೂಡ ಆ ಕಾರ್ ಬೇಕು ನಮ್ದು ಸಂಸ್ಕೃತಿಯಲ್ಲಿ ಇಲ್ಲ ವಿಷಯಗಳೆಲ್ಲ ತಗೊಂಡು ಬರಬೇಕು ನಮ್ದು ಸಂಸ್ಕೃತಿ ಮಾತ್ರ ನೋಡಬಾರ್ದು ನಾವು ಯಾರನ್ನು ಗುಡಿ ನೋಡಬಾರ್ದು ಅದೆಲ್ಲ ಆಸ್ಪತ್ರೆ ನೋಡ್ತಾರೆ ಬೆತ್ ಮತ್ತೊಬ್ಬ ಮನುಷ್ಯ ನೋಡ್ತಾರೆ ಫ್ರಮ್ ಅಟ್ರಾಕ್ಷನ್ ರೈಸಸ್ ಡಿಸೈರ್ ಆಕರ್ಷಣೆಯಲ್ಲಿ ಭಯಕ್ಕೆ ಉಂಟಾಗುತ್ತದೆ ಆಕರ್ಷಣೆಯಿಂದ ಭಯಕ್ಕೆ ಉಂಟಾಗುತ್ತದೆ ಫ್ರಮ್ ಅಟ್ರಾಕ್ಷನ್ ರೈಸಸ್ ಡಿಸೈರ್ ಡಿಸೈರ್ ಮೀನ್ಸ್ ಅದು ಪಿಕ್ ಪಾಕೆಟ್ ರಾಬರಿ ಥೀಫ್ ಅದೆಲ್ಲ ಸ್ಕೂಲ್ ನೀವು ಟೀಚ್ ಮಾಡ್ತಾರೆ ಎಂತ ಪುಸ್ತಕಗಳು ಒಂದು ಮಗು ಕೂಡಿ ಕಣ್ಣು ಓಪನ್ ಮಾಡಿಬಿಟ್ಟು ಅದು ಅಬ್ಸರ್ವ್ ಮಾಡೋಕ್ಕೆ ಆಗ್ತಾ ಇಲ್ಲ ಒಂದು ಮಗು ಕೂಡಿ ಕಿವಿನಲ್ಲಿ ಓಪನ್ ಮಾಡಿ ಕೇಳ್ಕೊಳಕ್ಕೆ ಆಗ್ತಾ ಇಲ್ಲ ಮನಸ್ಸಿನಲ್ಲಿ ಯಾವುದು ಹೋಗ್ತಾ ಇಲ್ಲ ಟೀಚರ್ ಟೀಚ್ ಮಾಡುವ ಟೀಚರ್ನ ಜೋಕ್ ಹೊಡೆದುಬಿಟ್ಟು ಸಪ್ತ ಮಾಡಿಕೊಂಡು ರಾಜ್ಯ ನಶುರ ಮಾಡ್ತಾರೆ ಮಕ್ಕಳ ಥರ ಕ್ಲಾಸ್ನಲ್ಲಿ ಕುತ್ಕೋ ಟೈಮ್ನಲ್ಲಿ ಅಂಥ ಮಕ್ಕಳಿಗೆ ಅವ್ರ ಡಿಗ್ರಿ ಕೊಟ್ಬಿಡ್ತಾರೆ ಡಿಗ್ರಿ ತಗೊಳ್ಳಪ್ಪ ಕಣ್ಣಿದ್ರೆ ಅಬ್ಸರ್ವೇಷನ್ ಬಂದು ಬರುತ್ತೆ ಆ ಕಣ್ಣು ನೋಡಿ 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 ಬೇರೆ ಯಾವ್ದೋ ನೋಡಿ ನೋಡಿ ಅದ್ರ ಕಣ್ಣಾಡಿ ಬಂದ್ಬಿಟ್ಟು ಸ್ಪೆಕ್ಸ್ ಬಂದ್ಬಿಟ್ಟು ಕಿವಿಗೆ ಏನು ಸ್ಪೆಷಲಿಸ್ಟ್ ಬಂದ್ಬಿಟ್ಟು ಮೆಂಟಲ್ ಪ್ರಾಬ್ಲಮ್ಸ್ ಆಗ್ಬಿಟ್ಟು ಬೇಡಾದ ಮಾತ್ರೆಗಳು ತಗೊಂಡ್ಬಿಟ್ಟು ಆ ಡಿಸೈರ್ ಇಸ್ ಡಿಸ್ಟ್ರಕ್ಷ ಅದು ಫ್ಯಾಮಿಲಿ ಒಳಗಡೆನ ಫ್ಯಾಮಿಲಿ ಒಳಗಡೆ ಇರ್ತಾ ಜನಗಳ ಜೊತೆ ಕುತ್ಕೊಂಡು ತಂದೆ ತಾಯಿ ಜೊತೆಗೆ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆ ಕುತ್ಕೊಂಡು ಮಾತಾಡೋಕ್ಕೆ ಅವ್ರದ ಶಕ್ತಿ ನೋಡಕ್ಕೆ ಕೊಡಿ ರೆಡಿ ಇಲ್ಲ ಫ್ರೆಂಡ್ಸ್ ಹೇಳ್ತಾರೆ ಫ್ರೆಂಡ್ಸ್ ಹತ್ರ ಹೋಗು ಮಿತ್ರ ಹತ್ರ ಹೋಗು ನೆಂಟ್ರುಗಳ ಹತ್ರ ಹೋಗ್ಬೇಡ ನೆಂಟ್ರುಗಳು ಕಳ್ಳೋರು ಫ್ರೆಂಡ್ಸ್ಗಳು ಯಾರು ಗೊತ್ತಾ ದೇವ್ರನ್ನ ಹೇಳ್ಬಿಟ್ಟು ನಿನ್ನ ಉಲ್ಟಾ ಮಾಡಿದ್ದೀನಿ ಈಗ ಆ ನೆಂಟ್ರು ಫ್ರೆಂಡ್ಸ್ ಕೂಡ ಇಲ್ಲ ಫ್ರೆಂಡ್ಸ್ ಯಾರು ಗೊತ್ತಾ ಲ್ಯಾಪ್ಟಾಪ್ ಕಂಪ್ಯೂಟರ್ಸ್ ಮೊಬೈಲ್ ಸೋಷಿಯಲ್ ಮೀಡಿಯಾ ಅವ್ರನ್ನಿಂದ ನೆಂಟ್ರುಗಳು ಅಲ್ಲ ಫ್ರೆಂಡ್ಸು ಅಲ್ಲ ಯಾವುದು ನನಗೆ ಅರ್ಥ ಆಗ್ತಾಯಿಲ್ಲ ಆ ಡಿಸೈರ್ ಇಸ್ ಬರೀ ಕಳ್ಳೋರದು ರಾಜ್ಯ ಥರ ಇಡೀ ಪ್ರಪಂಚ ಕಳ್ಳೋರದು ರಾಜ್ಯ ಇತ್ತು ಇದು ಪರಿಶುದ್ಧ ಹಾಕಬೇಕಂದು ಒಂದೇ ಒಂದು ದಾರಿ ವಾಪಸ್ ಮನೆಗೆ ಹೋಗಿ ಸಂಸ್ಕೃತಿ ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ ಅಡುಗೆ ಮಾಡಿ ಆ ಅಡುಗೆ ಆ ಸಂಸ್ಕೃತಿಯಲ್ಲಿ ಬೆಳೆದು ಬಂದು ಆ ಅಡುಗೆ ತಿನ್ನುವಾಗ ಆ ರಾಗಿ ಮುದ್ದೆ ತಿನ್ನುವಾಗ ಆ ಜೋಳ ರೊಟ್ಟಿ ತಿನ್ನುವಾಗ ಆ ರಾಗಿ ಬೆಂಜಿ ಕುಡಿಯುವಾಗ ಗೊತ್ತಾಗುತ್ತೆ ನಮ್ದು ನಮ್ದು ಭೂಮಿ ತಾಯಿ ಭೂಮಿದು ಶಕ್ತಿ ತಾಯಿ ಭೂಮಿದು ಶಕ್ತಿ ಗೊತ್ತಾಗುವಾಗ ಯಾವುದು ಜ್ವರ ಬರುತ್ತೆ ಯಾವುದು ಜ್ವರನೂ ಬರಲ್ಲ ಮನೆ ಬಿಟ್ಟು ವಿಶಾಲವಾಗಿರ್ತ ಜಮೀನ್ ಬಿಟ್ಬಿಟ್ಟು ಸಿಟಿನಲ್ಲಿ ಹೋಗಿ ಬೀಚಿನ ಹೋಳು ಪಾರಿವಾಳ ಕೂಡಿತರ
ಚಿಕ್ಕ ಚಿಕ್ಕ ಅಂದಿ ನಾಯಿ ಸೆಡ್ಡಿಗೆ ಹೋಗಿ ಕುತ್ಕೊಂಡು ಬಿಟ್ಟು ಏನ್ ನಾಟಕ ಮಾಡ್ತಾರೆ, ಮನುಷ್ಯನ ಕನೆಕ್ಷನ್ ಕಟ್ ಮಾಡಿಬಿಟ್ಟು ಆ ಲೆವೆಲ್ಗೆ ರೀಚ್ ಆಗಿದ್ದು ಭಗವದ್ಗೀತೆ ನುಡಿಮುಟ್ಟು 5,000 ವರ್ಷ ಮುಂದೆ ಕೃಷ್ಣ ಹೇಳಿದ್ರು ದ ಲಾಸ್ಟ್ ಅಪೋಸಿಷನ್ ಆಕರ್ಷಣ ಇಂದ ಭಯಕ್ಕೆ ಉಂಟಾಗುತ್ತೆ, ಸ್ವಾಧೀನತೆ ಇಂದ ಕಾಮ ಉಂಟಾಗುತ್ತದೆ. ಕಾಮ ಎಲ್ಲಿಂದ ಬರುತ್ತದೆ? ಕಾಮ ಎಲ್ಲಿಂದ ಬರಲ್ಲ, ಅದಕ್ಕೆ ಬೆಂಕಿ ಹಾಕೊಂಡು ಇದ್ರೆ ಮಾತ್ರ ಬೇರೊಬ್ಬ ಹತ್ರ ಕಾಮ, ನಮ್ದು ಹೆಂಡತಿ ಹತ್ರ, ನಮ್ದು ಪ್ರೀತಿಯ ಜನ ಹತ್ರ ಕಾಮ ಬರಲ್ಲ. ಬರುತ್ತೆ. ಇಫ್ ಯು ಲೈಕ್ ಅ ಪ್ಲಾಂಟ್ ಯು ವಿಲ್ ಪ್ಲಕ್ ಇಟ್, ಲವ್ ಇಟ್, ಯು ವಾಟರ್ ಇಟ್. ಇಂಗ್ಲೀಷ್ನಲ್ಲಿ ಒಂದು ನುಡಿಗುತ್ತಿ ಇದೆ, ಅದು ಹೇಳ್ತಾ ಇರೋದು ನಿಮ್ಗೆ ಇಷ್ಟ ಆದರೆ ಅದನ್ನ ಪ್ಲಕ್ ಮಾಡ್ತಾರೆ, ಕಿತ್ತಾಕ್ತಾರೆ. ಅದು ಅದು ಪ್ರೀತಿ ಇದ್ರೆ ಕಾಮ ಅಲ್ಲ, ಪ್ರೀತಿ ಇದ್ರೆ ಅದಕ್ಕೆ ನೀರಾಕ್ತಾರೆ. ನೀರಿ ಕಾಮ ಮಾತು ಮಾತಾಡುವಾಗ ನಮ್ದು ಪ್ರೀತಿ ಬಿಟ್ಟು ಮಧ್ಯ ನಿಲ್ಲಿ ಬೇರೆ ಒಂದು ವಿಷಯ ಕಾಮ. ಅದು ಕಾಮಕ್ಕೆ ಕಾರಣ ಆಗುತ್ತೆ. ಮೀನ್ಸ್ ಕಳ್ಳರ್ಗ ಕಳತನ ಮಾಡಿ ಮಾಡ್ತಾರೆ ವಿಷಯಕ್ಕೆ ಕಾರಣ ಆಗುತ್ತೆ. ಕಾಮ ಸೆಕ್ಸ್ ಮಾತ್ರ ಅಲ್ಲ, ಬೇರೆ ಎಲ್ಲದಕ್ಕೆ ಒಂದು ಕಾಮ. ಸಾರಾಯಕ್ಕೆ ಒಂದು ಕಾಮ, ಕಳತನ ಮಾಡಿ ದೊಡ್ಡ ಪೋಸ್ಟ್ ತಗೊಳ್ಳೋಕೆ ಒಂದು ಕಾಮ. ದೊಡ್ಡ ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೇಳ್ಬಿಟ್ಟು ಲಾಸ್ಟ್ ಪೀಚರ್ ಹೋಗ್ದು ಮನೆ ಮನೆ ಕೂಡ ಸಿಕ್ಕಿಲ್ಲ. ಸ್ವಾಧೀನದಿಂದ ಕಾಮ ಉಂಟಾಗುತ್ತೆ, ಮತ್ತು ಇದು ಮೋಹಕ್ಕೆ ಕಾರಣ ಆಗುತ್ತೆ. ಮೋಹಕ್ಕೆ ಕಾರ್ ಫ್ಯಾಕ್ಟ್ರಿ ಗ್ಯಾಸ್. ಪ್ರಪಂಚದಲ್ಲಿ ಎಲ್ಲರೂ ಇವ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೂಡಿ ಅದೇ ಹೇಳ್ತಾರೆ, ಫ್ಯಾಷನ್ ಫ್ಯಾಷನ್. ಯಾರ್ಯಾರು ಅಬ್ದುಲ್ ಕಲಾಂ, ಅವ್ರು ಫ್ಯಾಷನ್ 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 ಇಂದ ಹೋಗ್ಬೋದು. ಏನೆಂದ್ರೆ ಹೇಳಿಕೊಟ್ಟು ಜನಗಳು ಕಳತನ ಇಂದ ಹೋಗು, ಪುಟ್ಟ ಫ್ಯಾಷನ್ ಯಾವನ ಕೊಲ ಮಾಡಬೇಕಂದ್ರೆ ಅವ್ರ ಫ್ಯಾಷನ್ ಹಿಂದೆ ಹೋಗು. ನಮ್ದು ಸಂಸ್ಕೃತಿಯಿಂದ ಮನೇಲಿ ಹೇಳಿಲ್ಲ, ಮನೆ ಪ್ರೀತಿ ಕೊಡಬೇಕು ಹೇಳಿಲ್ಲ, ಕುಟುಂಬದ ಇರಬೇಕು ಹೇಳಿಲ್ಲ, ಫ್ಯಾಷನ್. ಮತ್ತು ಇದು ಮೋಹಕ್ಕೆ, ಮೋಹ ಹಿಂದೆ ಹೋಗು, ಮೋಹ ಹಿಂದೆ ಹೋಗು ಕೋಪಕ್ಕೆ ಕಾರಣವಾಗುತ್ತೆ. ಕೋಪ ಯಾವುದು? ಕೋಪ ಕೃಷ್ಣ ಹೇಳ್ತಾ ಇರೋದು ಕೊಲೆ. ಬೇರೊಬ್ಬರು ಕೊಲೆ ಮಾಡಬೇಕು, ಮೆಂಟಲ್ ಕೊಲೆ ಆಗಲಿ ಯಾವುದು ಕೊಲೆ ಆಗಲಿ, ಕಳತರ ಮಾತಾಡಿಬಿಟ್ಟು ಅವನು ಉಲ್ಟ ಮಾಡಿ ಅವನು ತಗೊಂಡ್ರೆ ಅವಳು ತಗೊಂಡ್ರೆ ಕೂಡ ಅದು ಕೊಲೆಗೆ ಕಾರಣ. ಅದು ಆ್ಯಂಗರ್ ಕ್ಯಾನ್ ಕಿಲ್ ಎನಿಬಡಿ. ಇಟ್ ಇಸ್ ಕಿಲ್ ತಮ್ಮ ಕುಟುಂಬ ಈಗ ಜಾಯಿಂಟ್ ಫ್ಯಾಮಿಲಿ. ಈಗ ನಿಮಗೆ ಮರ ಎಲ್ಲಿ, ಆ ಮರಕ್ಕೆ ಹೆಸರು ಫ್ಯಾಮಿಲಿ ಟ್ರಿಗೆ ಏನು ಹೆಸರು? ವಂಶ ವೃಕ್ಷ ಕುಡಿ ಕಿತ್ತಾಕಿದ್ದು ಮನುಷ್ಯ ಫ್ಯಾಮಿಲಿಗೆ ಅವ್ರು ಯಾರೇನು ಇಲ್ಲಿ ಗೊತ್ತಾಗ್ತಾರೆ. ನಾವೇ ಕಿತ್ತಾಕಿದ್ದು, ನಾವು ಕಿತ್ತಾಕೊಂಡು ಯಾವಾಗ ಜಗಳ ಮಾಡ್ಕೊಂಡಿದ್ರೆ ರಾಜಕಾರಣಿಗಳಾಗಲಿ ನಮ್ದು ರೂಲರ್ಸ್ ಆಗಲಿ ರಿಚ್ ಜನ ರಿಚ್ ಗುಲಾಮ ಶಾಸ್ತ್ರ ಪಡಿ ಕಿತ್ತಾಗಲಿ ಬಿದ್ದುಬಿಟ್ಟು ನಮ್ದು ಸಂಸ್ಕೃತಿ ಕಷ್ಟ ನಮ್ದು ಮನೆಯಲ್ಲಿ ಅಧಿಕ ಮಾಡಿ ನೆಗಡಿ ಬಂದಿದೆ ದೇವರು ಬಂದಿಲ್ಲ ಅರ್ಥ ನಮ್ಮ ಜಮೀನು ಕೆಲಸ ಮಾಡಿ ನೆಗಡಿ ಹೋಗುತ್ತೆ ಆಸ್ಪತ್ರೆ ಹೋಗಬೇಕು ಆಸ್ಪತ್ರೆ ಯಾರಿಗೆ ಹೋಗ್ತದೆ ಇಂದಿಗೆ ಪ್ರತಿಯೊಂದು ಗುರಿ ಮಾಡಿದ್ರೆ ಆಸ್ಪತ್ರೆ ಹೋಗಬೇಕಾಗುತ್ತೆ ನಾನು ಎಷ್ಟು ಗೊತ್ತಿರ್ತೀನಿ ಈ ರಾಜ್ಯದಲ್ಲಿ ಕಮ್ಮಿ ಮಾಡ್ತೀನಿ ಎಷ್ಟು ಗೊತ್ತಿರ್ತೀನಿ ಭಗವದ್ ಹೋಗ್ತದೆ ಅದು ಕಮ್ಮಿ ಮಾಡ್ತೀವಿ ಮನುಷ್ಯನು ಇಂದ್ರಿಯ ಆನಂದದಲ್ಲಿ ನೆಲೆಸಿದಾಗ ಅವನಿಲ್ಲಿ ಆಕರ್ಷಣೆ ಉಂಟಾಗುತ್ತದೆ, ಆಕರ್ಷಣೆಯಿಂದ ಭಯಕ್ಕೆ ಉಂಟಾಗುತ್ತದೆ, ಸ್ವಾಧೀನದಿಂದ ಕಾಮ ಉಂಟಾಗುತ್ತದೆ, ಮತ್ತು ಇದು ಮೋಹಕ್ಕೆ ಕಾರಣವಾಗುತ್ತದೆ, ಕೋಪಕ್ಕೆ ಕಾರಣವಾಗುತ್ತದೆ.